ನಾಗಮಂಗಲ ತಾಲೂಕು ಹರಳಕೆರೆ ಗ್ರಾಮದಲ್ಲಿ ಗ್ರಾಮಸ್ಥರ ಮೇರೆಗೆ ನೀರಿನ ಘಟಕದ ಮೇಲ್ಛಾವಣಿಗೆ 25,000 ರೂಪಾಯಿಯನ್ನು ಗ್ರಾಮಸ್ಥರಿಗೆ ನೀಡಿದರು. ಫೈಟರ್ ರವಿರವರು ಮಾತನಾಡಿ, ನಾನು ರಾಜಕಾರಣ ಮಾಡಲು ಬಂದಿಲ್ಲ, ನಾನು ಈ ತಾಲೂಕಿನ ಮಗನಾಗಿ ಮಣ್ಣಿನ ಋಣ ತೀರಿಸಲು ಬಂದಿದ್ದೇನೆ, ಆದ್ದರಿಂದ ನೀವುಗಳು ನನಗೆ ಸಮಾಜಮುಖಿ ಸೇವೆ ಮಾಡಲು ಸಹಕರಿಸಿ ಎಂದು ಕೇಳಿದರು. ಹಾಗೆ ಗ್ರಾಮದ ಮುಖಂಡರು ಮಾತನಾಡಿ, ಮಹಾಭಾರತ ಪುರಾಣಗಳಲ್ಲಿ ಹೇಗೆ ಕಲಿಯುಗ ಕರ್ಣ ಇದ್ದರೋ ಹಾಗೆ ನಮ್ಮ ನಾಗಮಂಗಲ ತಾಲೂಕಿನಲ್ಲಿ ದಾನಶೂರ ಕರ್ಣನಾಗಿ ಫೈಟರ್ ರವಿರವರು ಜನ್ಮ ತಾಳಿದ್ದಾರೆ. ದೇವರು ಅವರಿಗೆ ಹೀಗೆ ಹೆಚ್ಚಿನ ಜನರ ಸೇವೆ ಮಾಡಲು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ಗ್ರಾಮದವರು ಹರಸಿದರು. ಅದೇ ಗ್ರಾಮದ ಮಹಿಳೆಯ ಮನೆ ಕುಸಿತ ಆಗಿದ್ದರಿಂದ 10,000 ರೂಪಾಯಿಯನ್ನು ಅಲಕೆರೆ ಶ್ರೀ ವಿನಾಯಕ ಬಳಗದ ಯುವಕರಿಗೆ ಗಣಪತಿಯ ಪ್ರತಿಷ್ಠಾಪನೆಗೆ 10,000 ದೇಣಿಗೆ ನೀಡಿದರು. ಒಂದು ಶೆಡ್ ಹಾಕೊಳ್ಳಿ ಸರ್, ಬೇಕಿದ್ದ ಕೆಲಸ. ಎಷ್ಟು ನಿಮ್ಮ ಎಷ್ಟರಲ್ಲಿ ಎಷ್ಟು ಮನೆ ಮಾವ? 2 ರೂಪಾಯಿ ಮಾಡಲ, 5 ರೂಪಾಯಿ ಮಾಡಲ, 2 ರೂಪಾಯಿ ಅಲ್ಲ ಅಂದ್ರೆ ನಿಮ್ಗೆ ನಾನು ಫ್ರೀ ಅಂದ್ರೆ ಫ್ರೀ ಫ್ರೀನೇ ಮಾಡ್ಬಿಡ್ತೀನಿ ಬೇಕಾರೆ. ಆದ್ರೆ ಅದು ಏನ್ 2 ರೂಪಾಯಿ ಅಂದ್ರೆ ನನಗಲ್ಲ, ಅದು ಮೇಂಟೆನೆನ್ಸ್ ಆಗಲಿ ಅಂತ ಅಂದ್ರೆ ಅದು ಲೈಫ್ ಲಾಂಗು ಯೂಸ್ ಮಾಡ್ಬೇಕು, ಅದು ನಿಮ್ದು, ಅದು ನನ್ನಲ್ಲ. ನೀವು ಜಾಗ ಡಿಸೈಡ್ ಮಾಡಿ ನನ್ಗೆ ಹೇಳಿ, ನನಗೊಂದು ಶೆಡ್ ಕೊಟ್ಬಿಡಿ. ಏನಪ್ಪ ನಾನು ಈ ತರ ಮಾಡ್ಕೊಂಡ್ರೆ ಇದೇನ್ ಜಾಸ್ತಿ ಏನಾಗಲ್ಲ, 70-80 ರೂಪಾಯಿ. ಅದು ನಿಮ್ ಯಾವ್ದಾರ ಒಂದು ದೇವಸ್ಥಾನದಲ್ಲಿ ಏನೋ ಇದ್ದ ದುಡ್ಡು ನೀವು ಹಾಕಿ, ನಾನು ಒಂದು 25,000 ಕೊಡ್ತೀನಿ. ಒಳ್ಳೇದಾಗಲಿ ನಿಮ್ಗೆ, ನೀವು ಯಾವಾಗ ಇದು ಮಾಡ್ಕೊಟ್ಟು ನಾಳೆ ಮಾಡಿಸ್ಕೊಟ್ರೆ ನಾಡಿ ಅಲ್ಲಲ್ಲ ನಾಳೆ ಮಾಡಿಸ್ಕೊಟ್ರೆ ಇವಾಗ ನಾನು ಕೆಲಸ ಚಾಲನೆ ಮಾಡಕ್ಕೆ 25,000 ಕೊಟ್ಟಿದ್ದೀನಿ. 12-15 ಮಾಡಿ, ಎಷ್ಟ ಮಂಜ? 12-15 ಸಾಕಲ್ಲ ಮಗ.